ರಸಕ್ಕೆ ಬಾರೆ ಸರಳ ಸಂಗೀತಕ್ಕೆ ಬಾರೆ ಸರಳ ನಿನ್ನನ್ನು ಅತಿಗಿರಳ ಕಾಡಿತು ಬರಳ ಸರಳ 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 ನನಗೊಂದು ಹೊಸ ಸೀರೆ ಬೇಕಿತ್ತು. ಲೈಫ್ ಎಲ್ಲ ಖುಷಿ ಖುಷಿ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ ಈ ಜಿಂದಗಿ ಗೆಲ್ಲು ಕಣೋ ಗೆಲ್ಲೋಣ ಬಾ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ ಈ ಜಿಂದಗಿ ಗೆಲ್ಲು ಕಣೋ ಗೆಲ್ಲೋಣ ಬಾ ಕೈ ತುಂಬಾ ಕ್ಯಾಶ್ ಮೈ ತುಂಬಾ ಜೋಶ್ ಲೈಫ್ ಎಲ್ಲ ಖುಷು ದಿನವೂ ಮಜಾ ಮಜಾ ಇದೆ ದರ್ಬಾರು ಮಾಡೋ ದಳಬಾಯಿ ನೋಡೋ ದುಡ್ಡಿಂದ ತಾನೇ ದುನಿಯಾ ಬಿಸಿ ಬಿಸಿ ಇದೆ ಛಲ ಛಲ ಹಣ ಯಾರದೇ ಆದ್ರೂ ಇಂಜರಿಗೆ ಇಳಿಸಿಬಿಡು ಛಲ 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 ಕಾಂಚನ ಪೂಜೆ ಪ್ರತಿನಿತ್ಯ ಮಾಡಿಬಿಡು ರಸಿಕ ಅಲ್ಲೊಬ್ಬ ಧನಿಕ ಇಲ್ಲೊಬ್ಬ ಇಬ್ರು ಮಿಕ್ಸ್ ಆದ್ರೆ ನಡೀತಿದೆ ಇಲ್ಲಿ ಏನಾದ್ರೂ ನಡೀಲಿ, ನೀನ್ ಯಾಕೆ ಬಂದ ಹೇಳಿಗೆ ಬಂದಿದ್ರೆ ಓ ಮೈ ಗಾಡ್ ಈ ಜಾಗ ನಿಮ್ಮ ಅಪ್ಪಂದ ಇಲ್ಲ ನಿಮ್ಮ ಒಂದು ನನ್ನ ಒಂದು ಜಾಗದಲ್ಲಿ ನೀನೇನ್ ಮಾಡ್ತಿದ್ದೀಯ? ಮೌನಾಚರಣೆ ಮಾಡ್ತಾ ಇದ್ದೀನಿ. ಪಂಚು ನನ್ನ ನನ್ನ ಮಗನ ಕೆಳಗಡೆ ಬಿಟ್ಟ ಅಂದ್ರೆ ನನ್ನ ಮಗನ ಒಳಗಡೆ ದೊಡ್ಡ ಕಾರಣ ಸಣ್ಣ ಕಾರಣ ರೌಂಡ್ ಹಾಕಿ ನಾಟಿನ ಡ್ಯಾನ್ಸ್ ಮಾಡ್ಬೇಕು. ದುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ದುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಹಿರಿಯರ ಮುಂದೆ ಬಾಲಕ, ಬಡವರ ಮನೆಗೆ ಸೇವಕ, ಹುಡುಗರಿಗೆಲ್ಲ ನಾಯಕ ಆಗಿದೆ ನನ್ನ ಜಾತಕ. ದುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಈ ಸಿಟಿಲಿರೋ ಎಲ್ಲಾ ಜನಕ್ಕೂ ಹೇಳೋ, ಸ್ಟೇಷನ್ಗೆ ಹೊಸ ಎಸ್ಐ ಬಂದಿದ್ದಾನೆ ಅಂತ. ಕಾಪಿ ಕೊಡ್ಲ ಸರ್? ಲೇ, ಕಾಫಿ ಟೀ ಕುಡಿಯಕ್ಕೆ ನನ್ನಿಂದ ಹೊಳೆ ಎಸ್ಐ ಅನ್ಕೊಂಡಿದ್ದೇನಾ? ಬಾದಾಮಿ ಹಾಲು ತಗೊಂಡ್ ಬಾ. ಲೇ, ಈ ಸ್ಟೇಷನ್ಗೆ ನಾನು ಯಾಕೆ ಬಂದಿದ್ದೇನೆ ಗೊತ್ತನಾ? ಗೊತ್ತಿಲ್ಲ ಸರ್. ನನ್ನ ಮಗನೇ, ಇಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಇದೆ ಅಂತ. ಮೊನ್ನೆ ಬಂಗಾರ ರೇಟ್ ಜಾಸ್ತಿ ಅಂದ್ರು. ಕೊಂಚು ನನಗೆ ಅನ್ಯಾಯ ಕಂಡ್ರೆ ಮೈ ಉರಿಯುತ್ತೆ, ಬೆವರುತ್ತೆ, ಇನ್ನು ಏನೇನಾಗುತ್ತೆ ಗೊತ್ತೇನಾ? ಒಳ್ಳೆ ಡಾಕ್ಟರ್ ಹತ್ರ ತೋರಿಸ್ಕೊಂಡ್ಬಿಡಿ ಸರ್. ಕೊಂಚು ಈ ಪೀಸಿಗೆ ಕೊಂಚು. ನೀನ್ ಎಸ್ಐ ಕೊಡೋ ಬೀಸಿ ನಾನು. ಈ ಸ್ಟೇಷನ್ ಅಲ್ಲಿ ಏನೇನ್ ಕೇಸ್ ಇದಾವೆ ಅಂತ ನಾನು ಒಂದ್ಸರಿ ಚೆಕ್ ಮಾಡ್ಬೇಕು. ಆ ಸೆಲ್ಲಲ್ಲಿರೋ ನನ್ನ ಮಕ್ಕಳನ್ನ ಹೊರ ಕರಿಯೋ. ಏನ ಇವ್ ಕೇಸು ಸರ? ಅವ್ರ ದಿನ ಬಂದ್ರಿ ಇವ್ರ ದಿನ ಬಂದ್ರಿ ಅವ್ನ್ ಕೊಡ್ಬೇಕಂತ ಇವನೇನ್ರಿ ಇವ್ನ ಕೊಡ್ಬೇಕಂತ ಅವನೇನ್ರಿ ಅವ್ರ ದಿನ ಬಂದ್ರಿ ಇವ್ರ ದಿನ ಬಂದ್ರಿ ಅವ್ನ್ ಕೊಡ್ಬೇಕಂತ ಇವನೇನ್ರಿ ಇವ್ನ ಬಂದ್ರಿ. ಏನ್ ಹೇಳ್ತಾನ ಏನ? ನನಗೆಲ್ಲ ಗೊತ್ತು. ಲೇ, ಚುಚ್ಚು ಇಲ್ಲ ಸರ್. ಚುಚ್ಚು ಇಲ್ಲ ಸರ್. ಚುಚ್ಚಲೆ ಚುಚ್ಚು
ಮಾಡಿದ್ದನ್ನ ಇಷ್ಟು ಸೀರಿಯಸ್ ಆಗಿ ತಗೊಂಡ್ಬಿಟ್ರು. ಅಯ್ಯೋ, ಈ ಭಾರತ ದೇಶ, ಈ ಕರ್ನಾಟಕ ರಾಜ್ಯ, ಈ ಬೆಂಗಳೂರು ನನ್ನ ಸ್ಟೇಷನ್ ಅದಲ್ಲ ನಾವಿಬ್ರು ಪ್ರೇಮಿಗಳು ಅಂತ ಹೇಳ್ತಿದ್ದಾಳೆ ಸರ್ ಅವಳು. ಇಲ್ಲಿಬ್ರು ಪ್ರೇಮಿಗಳೇನಾ? ಅಯ್ಯೋ ಗೋಪಾಲ್, ನನ್ನ ಮಕ್ಕಳ ನನಗೆ ಮೊದಲು ಹೇಳೋದಲ್ಲ ಅಂದ್ರೆ ಇದೇನಿದು? ನಾನು ಸುಂದರವಾಗಿರೋ ಚಿತ್ರಣ ಬರೆದ್ರೆ ಈ ಚೆಲುವೆ ಆಚೆ ಬಂದಲ್ಲ, ಯಾರಿಗೆ ಕರಾಪ್ತಿಗ? ನಾನಾರು ಗೊತ್ತಾ? ಓಹ್, ಪರಿಮಾರವ ಅಲ್ಲ, ಅವಳು ನಿಮ್ಮವ್ವ. ನಾನು ರಂಭ. ಓಹ್, ರಂಬ ರಂಬ, ಎಷ್ಟು ಚೆನ್ನಾಗಿ ಮಾತಾಡ್ತೀಯ ಬಾಯಿ ತುಂಬಾ. ರೇ, ನಿನ್ನ ನೋಡಿದ್ರೆ ನಾ ಗಾಡಿಯಲ್ಲಿ ಬರೋ ಹೊಗೆ ತರ ಇದೆಯಾ? ನೀನು ರಂಬಾನಾ? ಕಲಾವಿದ. ನಾನು ಸುಂದರವಾಗಿಲ್ಲವೇ? ರೇ, ಮಿನಿಮಮ್ 2 ಅವರ್ ಕಾಯಿಸಿರೋ ಡಿಕಾಕ್ಷನ್ ತರ ಇದೆಯಾ? ನೀನು ಸುಂದರವಾಗಿದೆಯಾ? ನೋಡಿ, ಕಾಫಿ ಮತ್ತು ಮಿಲ್ಕ್ ಜೊತೆಯಾಗಿ ಸೇರಿದ್ರೆ ಸ್ಟ್ರಾಂಗ್ ಕಾಫಿ ಆಗುವುದು. ಓಹೋ, ಇಬ್ರು ಒಟ್ಟೊಟ್ಟಿಗೆ ಸೇರಿದ್ದೇನು ಸಮ್ಮಿಶ್ರ ಸರ್ಕಾರನ? ಇದು ಸಂಸಾರ ಕಣೆ, ಸಂಸಾರ. ಕಲಾವಿದ, ನೀವು ನನ್ನ ಮದುವೆ ಆಗುವುದಿಲ್ಲವೇ? ನಿಜವಾಗುವಾಗಲ್ಲ. ನಾನು ಮದುವೆ ಆಗಿರ್ಬೇಕಾದ್ರೆ ಹುಡುಗಿ ಹೆಂಗಿರ್ಬೇಕು ಅಂತ ಕನ್ಸ್ಕೊಂಡಿದ್ದೆ ಗೊತ್ತಾ? ಹೇಗೆ? ರೇಖಾದಾಸ್ ಮೇಡಮ್ ಗ್ಲಾಮರು, ರಕ್ಷಿತಾ ಮೇಡಮ್ ಕಲ್ಲರು, ಇಬ್ರು ಮಿಕ್ಸಿಲಿ ರುಬ್ಬಿದ್ರೆ ಔಟ್ಪುಟ್ ಬರ್ತಾರ, ಹಂಗಿರುತ್ತೆ ಅನ್ಕೊಂಡಿದ್ದೆ. ಕಲಾವಿದ, ನಿನ್ನ ನೋಡಿದ್ರೆ ಆ ಲೋಕಿ, ಆ ಪ್ರವೀಣ ಇಬ್ರು ಮಿಕ್ಸಿಲಿ ಹಾಕಿ ರುಬ್ಬಿದ್ರೆ ಇನ್ಪುಟ್ ಬರ್ತಲ್ಲ, ಹಂಗಿದ್ಯಾ ಕಣೆ ನೀನು, ಹಂಗಿದ್ಯಾ? ನಾನು ರಂಭ. ಅತಳ ವಿತಳ ಪಾತಾಳ ಮಹಾತಳಗಳನ್ನು ನನ್ನ ಸೌಂದರ್ಯದಿಂದ ಸೆರೆ ಮಾಡಿಕೊಂಡಂತಹ ಚೆಲುವೆ. ನನ್ನ ಕಾಲ್ಗೆಜ್ಜೆ ಶಕ್ತಿಗೆ ಅದೆಷ್ಟೋ ಜನ ಗಂಡಸರ ಎದೆ ಬಡ್ತವೆ ನಿಂತು ಹೋಗಿದೆ. ಬೇಕಾದ್ರೆ ಆನಂದ ಕೇಳು. ನನ್ನ ಒಂದೇ ಒಂದು ಸ್ಮೈಲಿಗೆ ಅದೆಷ್ಟೋ ಜನ ಋಷಿ ಮುನಿಗಳ ಸನ್ಯಾಸತ್ವವನ್ನೇ ತ್ಯಾಗ ಮಾಡಿದ್ದಾರೆ. ಬೇಕಾದ್ರೆ ಮುಟ್ಟು ಲಕ್ಷಣ ಕೇಳು. ನನ್ನ ಒಂದೇ ಒಂದು ಕಣ್ಣೋಟಕ್ಕೆ ಅದೆಷ್ಟೋ ಜನ ಗಂಡಸರು ಅವರ ಹೆಂಡತಿಯರನ್ನು ಬಿಟ್ಟು ನನ್ನ ಹಿಂದೆ ಬಂದಿದ್ದಾರೆ. ಬೇಕಾದ್ರೆ ಅಪ್ಪನ ಕೇಳು. ಅಂಥದ್ರಲ್ಲಿ ನೀನು, ಕೇವಲ ನೀನು ನನ್ನನ್ನು ಮದುವೆ ಆಗಲು ನಿರಾಕರಿಸುವೆಯಾ? ಓಹೋ, ಏನೇ ಸುಖನಾತಿ ಸುಬ್ಬಿ, ನಿನ್ನ ತಾಳಿ ಕಟ್ಟಿ ಮನೆ ತುಂಬಿಸ್ಕೋಬೇಕಾಗಿತ್ತಾ? ಒಂದು ಕೆಲಸ ಮಾಡಿ, ಸ್ಟ್ರೈಟ್ ಹೋಗಿ ಅಲ್ಲಿ ಶಂಕರ್ನಾಗ್ ಸರ್ಕಲ್ ಸಿಗುತ್ತೆ, ಅಲ್ಲಿ ಯೋಗರಾಜ್ ಭಟ್ರು ಅಂತ ದೊಡ್ಡ ಡೈರೆಕ್ಟರ್ ಇದ್ದಾರೆ. ಅವರು ಅವತಾರ್ ಸಿನಿಮಾನ ರಿಮೇಕ್ ಮಾಡಬೇಕು ಅಂತ ಹೇಳ್ತಾ ಇದ್ರು. ಅದರೊಂದು ಕ್ಯಾರೆಕ್ಟರ್ ಖಾಲಿ ಇರುತ್ತೆ, ನೀವು ಹೋಗ್ಬಿಡಿ, ಅವ್ರಿಗೆ ಒಂದು ಸಹಾಯ ಆಗ್ಬಿಡುತ್ತೆ. ಯೋಗೇಶ್ ಭಟ್ರಂದ್ರೆ ಯಾರು? ಅವ್ರು ನಮ್ಮ ಕಸಿನ್ ಬ್ರದರ್. ಮಾನವ, ದಯವಿಟ್ಟು ನನ್ನ ಮದುವೆ ಆಗು. ನಿಜವಾಗುವಾಗಲ್ಲ. ಈಗ ಒಂದು ಕೆಲಸ ಮಾಡು, ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇರು. ಈಗ ಒಂದು ಸುಂದರವಾಗಿರೋ ಹುಡುಗಿನ ಚಿತ್ರನ ಬಳಸ್ತೀನಿ, ಹೆಣ್ಣು ಅಂದ್ರೆ ಹೆಂಗಿರ್ಬೇಕು ಅಂತ ನೋಡಿ ಕಲ್ತ್ಕೊ. ಹೋಗು ಎಲ್ಲ, ಪೀಸ್ ಪೀಸ್. ಪ್ರೇಮ ಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ನೀನು ಒಳಗಿರಲು ಮನದೋ ಮಾತಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ. ನೀನು ಕನ್ನಡದ ಚಂದನದ ತಮ್ಮ ಕಸ್ತೂರಿ,